ಹಾಯ್ ಹಲೋ ವೆಲ್ಕಮ್ ಟು ಜೀವನ್ ಟಾಕೀಸ್. ಇವತ್ತಿಂದು ಈ ವ್ಲಾಗ್ ಬಂದು ನಾನು ನಂದು ಬೈಕ್ ರಿವ್ಯೂ ಮಾಡ್ತಾಯಿದ್ದೀನಿ. ಎಷ್ಟೊಂದು ಜನ ವ್ಯೂವರ್ಸು ಕೇಳಿದರು, ಸರ್ ನಿಮ್ಮದು ಬೈಕು ಮಾಡಿಫೈ ಮಾಡಿಸಿದ್ದೀರಾ, ಸೊ ರಿವ್ಯೂ ಮಾಡಿ ಅದ್ರ ಬಗ್ಗೆ ಹೇಳಿ ಅಂತ. ಸೊ ನಾನೇನು ತುಂಬ ಮಾಡಿಫೈ ಮಾಡಿಸಿಲ್ಲ, ನಾನು ಟೂರಿಂಗ್ ಸೆಟಪ್ಗೋಸ್ಕರ ಡ್ಯೂಕ್ ಹ್ಯಾಂಡ್ಲ್ ಬಾರ್ ಎಲ್ಲ ಫಿಟ್ ಮಾಡಿಸಿದೆ. ಬನ್ನಿ ತೋರಿಸ್ತೀನಿ ನನ್ನ ಗಾಡಿ. ಇಲ್ಲಿ ನೋಡಿ, ಇದು ಒಂದು ಡ್ಯೂಕ್ ಮಿರರ್ಸ್, ಇದು ಕೆ ಟಿ ಎಮ್ ಮಿರರ್ಸು. ಆಮೇಲೆ ಇದು ಡ್ಯೂಕ್ ಹ್ಯಾಂಡ್ಲ್ ಬಾರು ನೋಡ್ತಾ ಇದ್ದೀರ, ಕೆ ಟಿ ಎಮ್ ಅಂತ ಇದೆ ಇಲ್ಲಿ. ಇದು ಟಾಪು ಮತ್ತು ಬಾಟಮ್ಮು ಅಷ್ಟೇ, ಇದು ಅಷ್ಟೇ ಕೆ ಟಿ ಎಮ್ದು. ಆಮೇಲೆ ಇದನ್ನು ಮಾಡಿಫೈ ಮಾಡ್ತಿರೋದು ಹೇಗೆ ಅಂದರೆ, ಹ್ಯಾಂಡ್ಲ್ ಬಾರು ಇದು ಸ್ಟಾಕ್ದು NS ಇದು ಟಾಪ್ ಪ್ಲೇಟು. ಈ ಟಾಪ್ ಪ್ಲೇಟ್ಗೆ ಏನು ಮಾಡಿದ್ದೀವಿ ನಾವು, ಇಲ್ಲಿ ನೋಡ್ಬೋದು ನೀವು. ಇದರಲ್ಲಿ ನಾನು ಅಲ್ಯೂಮಿನಿಯಮ್ ಸಮಥಿಂಗ್ ಏನೋ, ಅದು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅದು ನಮ್ಮ ಹೇಳಿದ್ನಲ್ಲ ನಾನು, ಸರ್ವಣ ಅಂತ ನಮ್ಮ ಗ್ಯಾರೇಜವರು ಮೆಕ್ಯಾನಿಕ್, ಅವನು ರೆಡಿ ಮಾಡಿಸಿದ್ದು. ಅದು ಫಿಲ್ ಮಾಡಿಸ್ಬಿಟ್ಟು ಅಲ್ಲಿ ಹೋಲ್ ಇರುತ್ತೆ ಚಿಕ್ಕ ಚಿಕ್ಕದಾಗಿ, ಸ್ಕ್ವೇರ್ ಶೇಪು ಒಂಥರ ರೆಕ್ಟ್ಯಾಂಗಲ್ ಶೇಪಲ್ಲಿ, ಅದಕ್ಕೆ ಫಿಲ್ ಮಾಡಿಸಿ ಅಲ್ಲಿ ಸೆಂಟ್ರಲ್ ಕರೆಕ್ಟಾಗಿ ಹೋಲ್ ಡ್ರಿಲ್ ಮಾಡಿಸಿ ಆಮೇಲೆ ಫಿಟ್ ಮಾಡಿರೋದು ಇದು ಹ್ಯಾಂಡ್ಲ್ ಬಾರು. ಆಮೇಲೆ ಇನ್ನೇನು ಹಾಕ್ಸಿದ್ದೀನಿ, ಇದು ಮೊಬೈಲ್ ಹೋಲ್ಡರ್ ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಆಮೇಲೆ ಇದು ಬಂದು, ಈ ಸ್ವಿಚ್ ಬಂದು ಫಾಗ್ ಲೈಟ್ದು, ಐ ಮೀನ್ ವೈಟು ಮತ್ತು ಎಲ್ಲೋ LED ಲೈಟು ಎರಡು ಬರೋದಕ್ಕೆ, 2 ವೇ ಸ್ವಿಚ್ ಅಂತಾರೆ ಇದಕ್ಕೆ. ಆಮೇಲೆ ಇದು ವೈಸರ್ ನೋಡ್ತಾ ಇದ್ದೀರಲ್ಲ, ಈ ವೈಸರ್ ಬಂದು ಲೂವಿಯಾ ಅವ್ರದ್ದು. ಇದು ವೈಸರ್ ಲೂವಿಯಾ ವೆಬ್ಸೈಟಿಂದ ನಾನು ಆರ್ಡ್ರ್ ಮಾಡಿ ಅವ್ರ ವೆಬ್ಸೈಟಿಂದ ತರಿಸಿದ್ದು. ಇದು 2000 ಸಮಥಿಂಗ್ ಎಷ್ಟು ಆಗಿದೆ. ಒಂದು ವೀಡಿಯೋ ಹಾಕಿದ್ದೀನಿ ಅದು ಇನ್ಸ್ಟಾಲೇಷನ್ದೆಲ್ಲ. ಆಮೇಲೆ ಫಾಗ್ ಲೈಟ್ ಕ್ಲ್ಯಾಂಪ್ ಮಾಡಿಸಿದ್ದು ನಾನು ಈ ಥರ ನಂಬರ್ ಪ್ಲೇಟ್ ಮೇಲ್ಗಡೆ, ಇಲ್ಲಿ ನೋಡ್ಬೋದು, ತೋರಿಸ್ತೀನಿ ರೀ ಒಂದು ನಿಮಿಷ. ಇಲ್ಲಿ ನೋಡಿ, ಈ ಥರ ಮಾಡಿಸಿದ್ದೀನಿ ನಾನು ಕ್ಲ್ಯಾಂಪು ನಂಬರ್ ಪ್ಲೇಟ್ಗೆ ವೆಲ್ಡ್ ಮಾಡಿಸಿ. ಆಮೇಲೆ ಇವೆಲ್ಲ ಡ್ಯೂಕ್ ಇಂಡಿಕೇಟರ್ಸು ಇದಕ್ಕೆ ಹಾಕಿರೋದು. ಒಂದು ಪೇರ್ ಬಂದು 1000 ರೂಪೀಸ್ ಏನೋ ಅದು ಡ್ಯೂಕ್ ಇಂಡಿಕೇಟರ್ಸು. ಅದಾದಮೇಲೆ ಇನ್ನೇನು ಎಕ್ಸ್ಟ್ರಾ ಇನ್ನೇನು ಮಾಡಿಸಿಲ್ಲ. ಮತ್ತು ಇದು ಬಂದು ಮಡ್ಗಾಡು, ಇದು ನಂದು 2019 ಮಾಡಲೋದಲ್ಲ, ಇದು ಇವಾಗ ರೀಸೆಂಟಾಗಿ ಬಂದಿದೆಯಲ್ಲ, 2022 ಆ ಎಡಿಷನ್ದು ಮಡ್ಗಾಡು. ಆಮೇಲೆ ಇದೆಲ್ಲ ಇವಾಗ ರೀಸೆಂಟಾಗಿ ಮಾಡಿಸಿದ್ದು, ಅಂದರೆ ಬ್ಲ್ಯಾಕ್ ಕಲರ್ ಪೇಂಟ್ ಹಾಕ್ಸಿದ್ದು. ಫುಲ್ ಬ್ಲ್ಯಾಕ್ ಮಾಡಿಸೋಣ ಅಂದ್ಬಿಟ್ಟು, ಲುಕ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫುಲ್ ಬ್ಲ್ಯಾಕ್ ಮಾಡಿಸ್ಕೊಂಡಿರೋದು. ಇದು ಬಂದು ಸೇವ್ ಟೈಗರ್ಸ್ ಅಂತ ರೀಸೆಂಟಾಗಿ ಹಾಕ್ಸಿದ್ದೀನಿ ಲೋಗೋ. ಇಲ್ಲಿ ಮೊದಲು ಫಂಕಿ ಡಿಸೈನ್ ಮಾಡಿಸಿದ್ದೆ, ಅದೆಲ್ಲ ತೆಗೆಸ್ಬಿಟ್ಟು ಇಷ್ಟು ಮಾಡಿಸಿ. ಮತ್ತು ಇದು ಸ್ಟಾಕ್ಗಿಂತ ನಂದು ಸ್ವಲ್ಪ ಫೋರ್ಕ್ ಹೈಟ್ ಬರುತ್ತೆ ಗಾಡಿ, ಇದೊಂದು ಸ್ವಲ್ಪ ಮುಂದೆ, ಯಾಕಂದರೆ ಸ್ಟಾಕಲ್ಲಿ ಇದು ಈ ಲೆವೆಲ್ವರೆಗೂ ಇರುತ್ತೆ. ಸೊ ನಾನು ಡ್ಯೂಕ್ ಹ್ಯಾಂಡ್ಲ್ ಹಾಕ್ಸಿರೋದ್ರಿಂದ ಪುಷ್ ಮಾಡಿಸಿದ್ದೀನಿ ಒಳಗಡೆ. ಸೊ ಈ ಪಾರ್ಟ್ನ ಮೇಲೆ ಬರ್ಸಿರೋದ್ರಿಂದ ಇದು ಸ್ವಲ್ಪ ಹೈಟ್ ಅನಿಸುತ್ತೆ ಅಷ್ಟೇ ಸ್ಟಾಕಿಗೂ ಮತ್ತು ಇದಕ್ಕೂ. ಆಮೇಲೆ ನಕಲ್ ಗಾರ್ಡ್ಸು ಗೊತ್ತಿರುತ್ತೆ, ಇದೆಲ್ಲ ಆಲ್ಮೋಸ್ಟ್ ಎಷ್ಟು 600 ಸಮಥಿಂಗ್ ಅಷ್ಟೇ. ಇದು ನಾನು ಆಲ್ಮೋಸ್ಟ್ ಈ ಗಾಡಿಗೆ ಈ ಲೂವಿಯಾ ವೆಬ್ಸೈಟ್ ಅವ್ರದ್ದು ಒಂದು ಬಿಟ್ಟು, ಅಂದರೆ ವೈಸರ್ ಒಂದು ಬಿಟ್ಟು, ಇದು ವಿತ್ ಕ್ಲ್ಯಾಂಪ್ ಬರುತ್ತೆ ಅಂದ್ಬಿಟ್ಟು ನಾನು ತರಿಸಿದಲ್ಲೇ. ಇದೊಂದು ಪಾರ್ಟ್ ಬಿಟ್ಟು ಇನ್ನೆಲ್ಲ ಆಲ್ಮೋಸ್ಟು ನಾನು JC ರೋಡಲ್ಲಿ ಒಂದು ಅಂಗಡಿ ಇದೆ, ನಾನು ಅದು ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು 2 ದಿನ ಅಥವಾ ಇಲ್ಲ ನೆಕ್ಸ್ಟ್ ವೀಡಿಯೋಲಿ ನಾನು ಹಾಕ್ತೀನಿ ಅದು ರಿವ್ಯೂ ಅವ್ರ ಅಂಗಡಿ ಬಗ್ಗೆ. ಅವರು ಗೊತ್ತಿರೋರು. ಆಲ್ಮೋಸ್ಟ್ ನೀವು ಏನೇ ಐಟಮ್ಗಳು ಬೇಕಂದರೂ ಆ JC ರೋಡ್ಗೆ ಹೋದಾಗ ನಾನು ಆ ವೀಡಿಯೋಲಿ ಹಾಕಿರ್ತೀನಿ, ಅವ್ರ ನಂಬರು ಹಾಕಿ ಅವ್ರದ್ದು ಶಾಪ್ ನೇಮು ಹಾಕಿರ್ತೀನಿ, ಮತ್ತು ಲೊಕೇಶನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ನೆಕ್ಸ್ಟ್ ವೀಡಿಯೋಲಿ. ಸೊ ನೀವು ಅವಾಗ ಅಲ್ಲಿ ನೋಡಿಕೊಂಡು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ನಾನು ರೀಸೆಂಟಾಗಿ ಟಯರ್ ಚೇಂಜ್ ಮಾಡಿಸ್ದೆ ನೋಡಿ, ಹಿಂದೆನೂ ನಾನು ಇಂಡಿಕೇಟರ್ಸ್ ಡ್ಯೂಕ್ದೇ ಹಾಕಿದ್ದೀನಿ. ಆಮೇಲೆ ಈ ಟಯರ್ ಬಂದು C8, ಇಲ್ಲಿ ನೋಡ್ಬೋದು, ಗ್ರಿಪೆಕ್ಸ್ 3 ಅಂತ ಬರುತ್ತಿದ್ದು C8, ಇದು ಹಾಕ್ಸಿರೋದು ನನ್ನ ಟೈರು. ಮತ್ತು ಇದು ಸ್ಟಾಕ್ ಸೈಜ್ಗಿಂತ ಒಂದು ಸೈಜ್ ಜಾಸ್ತಿ, ಅಂದರೆ ಸ್ಟಾಕ್ ಬಂದು 130/70 ಬರುತ್ತೆ, ಇದು 140/70 ನೋಡ್ಬೋದು. ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, 140/70 ಹಾಕ್ಸಿದ್ದೀನಿ. ಇದು ಫುಲ್ ಬಟನ್ ಟೈರ್ ಹಾಕ್ಸಿರೋದು ನಾನು, ಯಾಕಂದರೆ ಆಫ್ ರೋಡ್ಗೆಲ್ಲ ಸ್ವಲ್ಪ ಸೆಟ್ ಆಗುತ್ತೆ ಅಂತ ಹಾಕ್ಸಿದ್ದೀನಿ. ನಂಗೆ ರೇಡಿಯಲ್ ಟೈರ್ಸು ಸ್ವಲ್ಪ ಯಾಕೋ ಇಷ್ಟ ಆಗಲಿಲ್ಲ, ಬೇಗ ಅದು ಹೋಗ್ತಿತ್ತು, ಅದಕ್ಕೋಸ್ಕರ ಇದು ಹಾಕ್ಸ್ಕೊಂಡಿದ್ದೀನಿ. ಈ ಸಲ ಟ್ರೈ ಮಾಡೋಣ ಅಂತ. ಆಮೇಲೆ ಇನ್ನೇನು ಅಷ್ಟೇ, ಇನ್ನೇನಿದ್ರು ನಾನು ಇದು ಹಾಕ್ಸ್ಬೇಕಷ್ಟೇ, ಸ್ಕ್ರ್ಯಾಶ್ ಏನದು ಇಂಜಿನ್ ಗಾರ್ಡ್ ಒಂದು ಹಾಕ್ಸ್ಕೋಬೇಕು, ಅದು
ಸ್ವಲ್ಪ ಟೈಮ್ ಬೇಕು, ಹಾಕ್ಸ್ತೀನಿ ಒಟ್ಟಿನಲ್ಲಿ. ಅದೊಂದು ಹಾಕ್ಸ್ಬೇಕು. ಮತ್ತು ಸ್ಯಾಡಲ್ ಸ್ಟೇ ಎಲ್ಲ ತೊಗೊಂಡಿದ್ದೀನಿ. ಸೊ ಇಲ್ಲಿಂದ ಇಲ್ಲಿಗೆ ಚಿಕ್ಕ ರೈಡ್ ಅಲ್ವಾ ಅಂದ್ಬಿಟ್ಟು ಎಷ್ಟು 1 ಅವರ್ ಅಷ್ಟೇ ನನಗೆ ಟೈಮ್ ತೊಗೊಂಡಿದ್ದು ಈ ರೈಡ್ಗೆ. ಸೊ ದಟ್ ಈಸ್ ದಿ ರೀಸನ್ ನಾನು ಇದಕ್ಕೆ ಹಾಕಿಲ್ಲ, ನಾನು ಸ್ಯಾಡಲ್ ಸ್ಟೇ ಎಲ್ಲ ತೆಗೆದು. ಆಮೇಲೆ ಇನ್ನೊಂದು ಸ್ಟಿಕ್ಕರಿಂಗ್ ಬಂದು ಇಲ್ಲಿ ನೋಡಿ, ಇದು ಪೇಂಟ್ ಅಂತ ಎಷ್ಟೊಂದು ಜನ ಪೇಂಟ್ ಅಂದ್ಕೊಂಡಿದ್ರು. ಇದು ಪೇಂಟ್ ಅಲ್ಲ, ಸ್ಟಿಕ್ಕರು. ಇದೆಲ್ಲ ನಾನು ಸ್ಟಿಕ್ಕರಿಂಗ್ ಆಲ್ಮೋಸ್ಟ್ ಈ ಗಾಡಿಗೆಲ್ಲ ಆಗಿರೋದು ಸ್ಟಿಕ್ಕರ್ ಶಾಪಲ್ಲಿ. ಆಲ್ಮೋಸ್ಟ್ ಈಗ ಬೆಂಗಳೂರಲ್ಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಸ್ಟಿಕ್ಕರ್ ಶಾಪ್ ಅಂದರೆ ಯಾವುದು ಅಂತ. ಸೊ ನಾನು ಅಲ್ಲಿ ಹಾಕ್ಸಿರೋದಿದ್ದು. ಇದೇನಕ್ಕೆ ಈ ಬೈಕ್ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಬೈಕ್ ಬಗ್ಗೆ ತುಂಬ ಜನ ವ್ಯೂವರ್ಸ್ಗಳು ಕೇಳಿದ್ದಾರೆ. ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಹಾಕಿದರು, ಅಣ್ಣ ಅಥವಾ ಬ್ರೋ ಈ ಥರ ನಿಮ್ಮದು ಬೈಕ್ ರಿವ್ಯೂ ಮಾಡಿ ಅಂತ. ಮತ್ತು ಇದು ನೋಡಿ, ಇದು ಸ್ಟಿಕ್ಕರ್ ಇವಾಗ ರೀಸೆಂಟಾಗಿ ಇದು ಮತ್ತು ಸೇವ್ ಟೈಗರ್ಸ್ ಅನ್ನೋದು ಇವಾಗ ರೀಸೆಂಟಾಗಿ ಹಾಕಿದ್ದು. ಮತ್ತು ನಂದು ಹೇಳಿದ್ನಲ್ಲ ನಾನು ಹಳೆ ವಿಡಿಯೋಲಿ ಗೋಪ್ರೋ ಹೀರೋ 5 ಬ್ಲ್ಯಾಕು ಹೋಯಿತು ಅಂತ. ಸೊ ಇವಾಗ ನಾನು ಅಪ್ಗ್ರೇಡ್ ಆಗೋಣ ಅಂದ್ಬಿಟ್ಟು ಹೀರೋ 10ಗೆ ಅಪ್ಗ್ರೇಡ್ ಆದೆ. ನನಗೆ ಅಷ್ಟು ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಸುಮ್ಮನೆ ಏನಕ್ಕೂ ಅಪ್ಗ್ರೇಡ್ ಆಗ್ತೀಯ, 10ಗೆಲ್ಲ ಏನಕ್ಕೆ ತೊಗೊಳ್ತೀಯ, ಅದನ್ನೇ ರೆಡಿ ಮಾಡಿಸ್ಕೊ ಅಂತ. ಸೊ ಸುಮ್ಮನೆ ಅದು ರೆಡಿ ಮಾಡಿಸೋದ್ರ ಬದಲು ಬೆಸ್ಟು ಅಪ್ಗ್ರೇಡ್ ಆಗೋದೇ ಬೆಸ್ಟ್ ಅನಿಸ್ತು. ಸೊ ಅದಕ್ಕೋಸ್ಕರ ಅಪ್ಗ್ರೇಡ್ ಆದೆ. ಮತ್ತು ಇನ್ಮೇಲೆ ನಾನು ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತೀನಿ. ಮತ್ತು ಇನ್ನೊಂದು, ನಾನು ವೀಡಿಯೋ ಇದು ಯೂಟ್ಯೂಬಲ್ಲಿ ವೀಡಿಯೋ ಅನಾಲಿಟಿಕ್ಸ್ ನೋಡಿದೆ. ಅದು ನೋಡಿದ್ಮೇಲೆ ಗೊತ್ತಾಯಿತು 90% ಜನ ಸಬ್ಸ್ಕ್ರೈಬ್ ಆಗಿಲ್ದಿರೋರು ನೋಡ್ತಾ ಇದ್ದೀರಾ ವೀಡಿಯೋನ, ಆದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಸ್ವಲ್ಪ ಹಿಂದೇಟ್ ಆಗ್ತಾಯಿದ್ದೀರ. ಸೊ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಹಾಕ್ತೀನಿ. ನಿಮಗೆ ಅಂತಲೇ ನಾನು ಗೋಪ್ರೋ ಹೀರೋ 10 ತೊಗೊಂಡು ಇವಾಗ ನಾನು ಇನ್ಮೇಲೆ ಒಳ್ಳೊಳ್ಳೆ ಕಂಟೆಂಟ್ ಹಾಕೋಣ ಅಂತ ತೊಗೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸಪೋರ್ಟ್ ಮಾಡಿ, ಥ್ಯಾಂಕ್ ಯು. ಆಮೇಲೆ ಇದೊಂದು ವ್ಯೂ ನೋಡ್ಕೊಂಬಿಡಿ ಫುಲ್ಲು ಸುತ್ತಲೂ. ಓಕೆ ವ್ಯೂವರ್ಸ್, ಮತ್ತೊಂದು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಸ್ಟೇ ಸೇಫ್. ಮತ್ತು ಈ ಕೋವಿಡ್ ಕೇಸಸ್ ಬಗ್ಗೆ ಎಲ್ಲ ಏನೋ ಹೇಳ್ತಾ ಇದ್ದಾರೆ, ತುಂಬ ತಲೆಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ಅಂಥ ಏನು ಸೀರಿಯಸ್ ಇಲ್ಲ ಮೊದಲಿನ ಥರ, ಫಸ್ಟ್ ವೇವ್ ಸೆಕೆಂಡ್ ವೇವ್ ಥರ. ಸೊ ಆರಾಮಾಗಿರಿ. ನಾವು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ನೆಕ್ಸ್ಟು ಈಗ ಮಾನ್ಸೂನ್ ರೈಡ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಅವಾಗ ಸಿಗೋಣ. ಬಾಯ್. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬಾಯ್.